ಯಾಕೆ ನಾನೇನು ಮಾತಾಡ್ತಾ ಇದ್ದೆ ಅಂತಂದರೆ ನೋಡಿ, ಈಗ ಕುಮಾರಸ್ವಾಮಿ ಅವರಿಗೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಇಲಾಖೆಯನ್ನು ಕೊಡಲಾಗಿದೆ. ಒನ್ ಆಫ್ ದಿ ಗ್ರೇಟೆಸ್ಟ್ ಪೋರ್ಟ್ಫೋಲಿಯೋಸ್ ಐ ವುಡ್ ಸೇ. ಓ ಏನ್ರಿ, ಬೇರೆ ಪೋರ್ಟ್ಫೋಲಿಯೋ ಚೆನ್ನಾಗಿಲ್ವಾ ಅಂತ ನೀವು ಕೇಳ್ಬಿಡ್ಬೋದು. ಇಲ್ಲ ಇಲ್ಲ, ಹಾಗಲ್ಲ. ಎಲ್ಲ ಪೋರ್ಟ್ಫೋಲಿಯೋಗಳು ಕೂಡ ಅದರದ್ದೇ ಆದಂಥ ತೂಕವನ್ನು ಹೊಂದಿದೆ. ಆದರೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಇಲಾಖೆ ಇದೆಯಲ್ಲ, ಯಾಕೆ ಭಾಳ ತೂಕ ಪಡೆದುಕೊಳ್ಳುತ್ತೆ ಅಂತಂದರೆ ಅದರಲ್ಲಿ ಇರುವ ಭಾಳ ದೊಡ್ಡ ಮಟ್ಟದ ಸಾಮರ್ಥ್ಯ, ಅತಿದೊಡ್ಡ ಕೈಗಾರಿಕೆಗಳು, ಅತಿದೊಡ್ಡ ಯೋಜನೆಗಳು, ಅತಿದೊಡ್ಡ ಆಲೋಚನೆಗಳು, ಅತಿ ಬೃಹತ್ತಾದಂಥ ಭಾಳ ದೊಡ್ಡ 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 ಮಟ್ಟದ ಸಾವಿರಾರು ಜನಕ್ಕೆ, ಬಹುಶಃ ಇಫ್ ಐ ಆಮ್ ನಾಟ್ ರಾಂಗ್ ಇವನ್ ಲಕ್ಷಾಂತರ ಜನಕ್ಕೆ ಅವಕಾಶವನ್ನು ಮಾಡಿಕೊಡಬಹುದಾದಂಥ ಎಲ್ಲ ರೀತಿಯ ಅವಕಾಶಗಳು ಕುಮಾರಸ್ವಾಮಿ ಅವರಿಗೆ ಸೇರ್ತಾರೆ. ದೇಶ ವಿದೇಶಗಳ ಗಣ್ಯಮಾನ್ಯರನ್ನು ಈ ಕಡೆಗೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಗೆ ಸೆಳೆಯುವಂಥ ಪ್ರಯತ್ನಗಳು ಕೈಗಾರಿಕೆಗಳ ಲೆಕ್ಕದಲ್ಲಿ. ಅಥವಾ ಕರ್ನಾಟಕದ ವಿಷಯಕ್ಕೆ ಬರೋಣ. ಈಗ ಕರ್ನಾಟಕದ ವಿಷಯಕ್ಕೆ ಬರುವಾಗ ಅವರು ನಮ್ಮ ಟೇಬಲ್ಗೆ ಏನು ತೊಗೊಂಡು ಬರ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವುದಾದ್ರೂ ಒಬ್ಬ ವ್ಯಕ್ತಿ ತೊಗೊಳ್ಳಿ, ನೀವು ಯಾವುದೋ ಒಬ್ಬ ವ್ಯಕ್ತಿನ ಏನಕ್ಕೋ ನೀವು ಆಯ್ಕೆ ಮಾಡ್ಕೊಳ್ತೀರಿ ಅಂತ ಅಂದ್ಕೊಳ್ಳಿ. ಓಕೆ, ಅವ್ರು ಆಯ್ಕೆ ಮಾಡ್ಕೊಂಡ ಸಂದರ್ಭದಲ್ಲಿ ವಾಟ್ ಈಸ್ ದ್ಯಾಟ್ ದೆ ವಿಲ್ ಬ್ರಿಂಗ್ ಆನ್ ಟು ದಿ ಟೇಬಲ್ ಅಂತ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಕಳೆದ ಹಲವು ಬಜೆಟ್ಗಳನ್ನು ಗಮನಿಸಿ. ಈಗ ವಿತ್ತ ಸಚಿವೆಯಾಗಿ ನಿರ್ಮಲಾ ಸೀತಾರಾಮನ್ ಬೆಂಗಳೂರಿನಿಂದ ಆಯ್ಕೆಯಾಗಿ ಹೋಗಿದ್ದಾರೆ. ಅವಾಗ ನಮ್ಮ ನಿರೀಕ್ಷೆ ಏನಿರುತ್ತೆ ಹೇಳಿ? ಓ, ಬೆಂಗಳೂರಿನಿಂದ ರಾಜ್ಯಸಭೆಗೆ ಅವ್ರನ್ನ ನಾವು ಕಳಿಸ್ಕೊಟ್ವಿ, ಅವರು ನಮಗೆ ಏನೋ ಒಳ್ಳೊಳ್ಳೆ ಅವಕಾಶಗಳನ್ನು ಮಾಡಿಕೊಡ್ತಾರೆ. ಅದು ಬಿಡಿ, ಅದು ರಾಜ್ಯಸಭೆ ಆಗೋಯಿತು. ಬಟ್ ಇಲ್ಲಿ ನಮಗೆ ಯಾಕೆ ಇನ್ನೂ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ವಿಶ್ವಾಸ ಮತ್ತು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೆ ಅಂತಂದರೆ, ನಾವು ಏನೋ ಕಳಿಸ್ಕೊಟ್ಟಿಲ್ಲ, ಯಾ ಕಮಾನ್ ಯು ಗಾಟ್ ನಾಮಿನೇಟೆಡ್ ಫ್ರಮ್ ಹಿಯರ್ ಅಂತ ಕಳಿಸ್ಕೊಟ್ಟಿಲ್ಲ ಯಾರನ್ನೋ, ಯು ಗಾಟ್ ಎಲೆಕ್ಟೆಡ್ ಫ್ರಮ್ ಹಿಯರ್ ನಮ್ಮ ನೆಲದ ಮಣ್ಣಿನಿಂದ ಅಂತ ಫಾರ್ ಎಕ್ಸಾಂಪಲ್ ಸೋಮಣ್ಣವ್ರನ್ನ ಕಳಿಸ್ಕೊಟ್ವಿ, ಕುಮಾರಸ್ವಾಮಿ ಅವ್ರನ್ನ ಕಳಿಸ್ಕೊಟ್ವಿ, ಪ್ರಹ್ಲಾದ್ ಜೋಶಿ ಅವ್ರನ್ನ ಕಳಿಸ್ಕೊಟ್ವಿ. ಗೊತ್ತಾಯ್ತಾ? ಹೀಗೆ ಹಲವು ಜನಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿರೋದ್ರಿಂದ ಶೋಭಾ ಕರಂದ್ಲಾಜೆ ಅವ್ರನ್ನ ಕಳಿಸ್ಕೊಟ್ವಿ. ಏನಾಗ್ಬೋದು ಅನ್ನೋದು ತುಂಬ ಇಂಟ್ರೆಸ್ಟಿಂಗ್. ಎರಡನೇ ಫ್ಯಾಕ್ಟ್ರು, ಸಿ ಕಾಂಗ್ರೆಸ್ ಒಂದು ಮಾತಾಡ್ತಾ ಬರುತ್ತೆ ಯಾವಾಗಲೂ ನಾನು, ಏನು ನೀವು ಸೌತ್ಗೆ ನಾರ್ತ್ಗೆ ಡಿವಿಸಿವ್ನೆಸ್ ತರ್ತೀರಿ, ನೀವು ಸೌತ್ನ ಉದ್ಧಾರ ಮಾಡೋಕೆ ಹೋಗಲ್ಲ. ಸೌತ್ ಆಫ್ ಇಂಡಿಯಾ ಈಸ್ ಒನ್ ಆಫ್ ದಿ ಹೈಯೆಸ್ಟ್ ಟ್ಯಾಕ್ಸ್ ಪೇಯಿಂಗ್ ರೀಜನ್ಸ್, ಅತಿ ಹೆಚ್ಚು ಟ್ಯಾಕ್ಸ್ ಕೊಡುವಂಥ ರೀಜನ್ಗಳಲ್ಲಿ ಸೌತ್ ಒಂದು. ಕಾಂಗ್ರೆಸ್ ಒಂದು ಮಾತು ಹೇಳುತ್ತೆ, ಯು ಆರ್ ವೆರಿ ಡಿವಿಸಿವ್ ಮೋದಿ ಗೌರ್ಮೆಂಟ್, ಯು ಆರ್ ಡಿವಿಸಿವ್ ಮೋದಿ ಗೌರ್ಮೆಂಟ್, ಯು ಆರ್ ಬಯಾಸ್ಡ್, ನೀವು ಅನ್ಯಾಯ ಮಾಡ್ತೀರಿ. ಈ ಅನ್ಯಾಯವನ್ನು ಸರಿಪಡಿಸಬಹುದಾಗಿರೋದು ಒಂದು ವೇಳೆ ಅನ್ಯಾಯ ಆಗಿದ್ದರೆ ಎಲ್ಲ ರೀತಿ ನೀತಿ ಅವಶ್ಯಕತೆ ಅವಕಾಶ ಇವರೆಲ್ರಿಗೂ. ನಾನು ಅಫ್ಕೋರ್ಸ್, ನಾನು ಇದು ನ್ಯಾಷನಲ್ ಪ್ಲಾಟ್ಫಾರ್ಮ್, ನ್ಯಾಷನಲ್ ಸ್ಟೇಜ್, ಅವ್ರ ಎಂ ಪಿಗಳು, ಇಡೀ ರಾಷ್ಟ್ರಕ್ಕೆ ಎಂ ಪಿಗಳು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆಮೇಲೆ ರಾಷ್ಟ್ರಕ್ಕೆ ಮಿನಿಸ್ಟರ್ಸು, ಓಕೆ, ರಾಷ್ಟ್ರಕ್ಕೆ ಎಂ ಪಿಗಳು ಇಲ್ಲದೇ ಇರ್ಬೋದು ಬಿಡಿ, ರಾಷ್ಟ್ರಕ್ಕೆ ನಮ್ಮ ಕಾನ್ಸ್ಟಿಟ್ಯೂಯನ್ಸಿಗೆ ಎಂ ಪಿ, ಬಟ್ ವಾಟ್ ಇಸ್ ದ್ಯಾಟ್? ರಾಷ್ಟ್ರಕ್ಕೆ ಮಿನಿಸ್ಟರ್ಸ್, ಫಾರ್ ಎಕ್ಸಾಂಪಲ್ ಕುಮಾರಸ್ವಾಮಿ ಅವರು ಕರ್ನಾಟಕಕ್ಕೆ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರು ಅಲ್ಲ, ದೇಶಕ್ಕೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಬಟ್ ಒಂದು ಸಣ್ಣ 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 ಸ್ವಾರ್ಥ ಇದೆಯಲ್ಲ ನನಗೆ, ನಾನು ಕರ್ನಾಟಕದವನು ರೀ, ನನ್ನ ರಾಜ್ಯ ರೀ, ನನಗೆ ಅನ್ನ ಕೊಟ್ಟಂಥ ರಾಜ್ಯ, ಆಮೇಲೆ ನನ್ನ ದೇಶ, ನನ್ನ ಭಾರತ ದೇಶ, ನನ್ನ ಪುಣ್ಯಭೂಮಿ ನನ್ನ ದೇಶ ಅಲ್ವಾ? ಭಾರತ ಜನನೀಯ ತನುಜಾತಿ, ಎಂಥ ಚಂದದ ದೇಶ ನಮ್ಮದು, ಎಂಥ ಮುದ್ದಾದ ದೇಶ ನಮ್ಮದು, ಎಂಥ ತಾಯಿ ನಮ್ಮ ಭಾರತ ತಾಯಿ. ಆ ಭಾರತ ತಾಯಿಯ ಮಗುವಾಗಿ ಕರ್ನಾಟಕ ಅಂದಾಗ ಆ ಮಗುವಿನಲ್ಲಿ ನಾನು ಅಮ್ಮನಲ್ಲಿ ಏನೋ ಹುಡುಕ್ತಾ ಇದ್ದೀನಲ್ಲ, ನಾನು ಕರ್ನಾಟಕದಲ್ಲಿ ಏನೋ ಸಿಗುತ್ತೆ, ಅಮ್ಮಂಗೇನೋ ಸಿಗುತ್ತೆ, ತಾಯಿಗೇನೋ ಸಿಗುತ್ತೆ ಅಂತ ನಾನು ಹುಡುಕ್ತಾ ಇದ್ದೀನಲ್ಲ. ಅದು ನನ್ನ ಸ್ವಾರ್ಥ ಅಂತಿರೋ ಏನಂತಿರೋ ನನಗೆ ಗೊತ್ತಿಲ್ಲ, ಐ ಡೋಂಟ್ ನೋ. ಬಟ್ ಕರ್ನಾಟಕ ಎಕ್ಸ್ಪೆಕ್ಟ್ ಮಾಡ್ತಿರೋದು ಸಹಜ, ಇವರೆಲ್ಲರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆ, ವಾಟ್ ವಿಲ್ ದೇ ಬ್ರಿಂಗ್ ಆನ್ ಟು ದ ಟೇಬಲ್ ಈಸ್ ಮೈ ಬಿಗ್ ಕ್ವೆಶನ್. ನಾಟ್ ಶೋರ್, ಗೊತ್ತಿಲ್ಲ, ನೋಡೋಣ. ಐ ಬಿಲೀವ್ ಒಂದು ಬೃಹತ್ ಕೈಗಾರಿಕೆಗಳು ಬರಲಿ, ನಮ್ಮ ನಾರ್ತ್ ಕರ್ನಾಟಕ ಚೆನ್ನಾಗಿ ಡೆವಲಪ್ ಆಗಲಿ, ನಮ್ಮ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಬಹಳ ಮುಖ್ಯವಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಗಲಿ. ಮಾನ್ಯ ಕುಮಾರಸ್ವಾಮಿ ಅವರೇ, ನಿಮ್ಮಿಂದ ಆಗಬೇಕಾಗಿರೋ ಭಾಳ ದೊಡ್ಡ ರೀತಿ ನೀತಿ ಅದು. ಆಮೇಲೆ ಡಿಸೆಂಟ್ರಲೈಸೇಷನ್ ಆಫ್ ಡೆವಲಪ್ಮೆಂಟ್ ದಯವಿಟ್ಟು ತಾವು ಮಾಡಿ, ಯಾಕಂದರೆ ನಿಮ್ಮ ಕೈಯಲ್ಲದಿದೆ. ನೀವು ಯಾವುದೋ ಒಂದು ದೊಡ್ಡ ಇಂಡಸ್ಟ್ರಿ ಅಂತ ನೀವು ಉಕ್ಕು ಮತ್ತು ಕೈಗಾರಿಕಾ ಇಲಾಖೆಯನ್ನು ನೋಡ್ಕೊಳ್ತಾ ಇದ್ದೀರಿ. ಆ ದೊಡ್ಡ ಇಂಡಸ್ಟ್ರಿ ನಮ್ಮ ಪಕ್ಕದ ಬಿಡದಿಗೆ ಬರಬೇಕು ಅಂತಿಲ್ಲ, ಬೆಂಗಳೂರಿಗೆ ಬರಬೇಕು ಅಂತಿಲ್ಲ. ನೀವು ಕನ್ವಿನ್ಸ್ ಮಾಡಿ ಇನ್ವೆಸ್ಟರ್ಸ್ನ, ಟೇಕ್ ದೆಮ್ ಟು ನಮ್ಮ ಹೈದರಾಬಾದ್ ಕರ್ನಾಟಕ, ಟೇಕ್ ದೆಮ್ ಟು ಅವರ್ ಬೆಳಗಾವಿ, ಟೇಕ್ ದೆಮ್ ಟು ಅವರ್ ಹುಬ್ಬಳ್ಳಿ, ಟೇಕ್ ದೆಮ್ ಟು ಅವರ್ ಧಾರವಾಡ. ಡಿಸೆಂಟ್ರಲೈಸ್,
ನಮ್ಮ ಮೈಸೂರಿನ ಔಟ್ಸ್ಕರ್ಟ್ಸ್ನಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿ ಬರಲಿ, ಏನು ಸಮಸ್ಯೆ ಇಲ್ಲ. ಬೆಂಗಳೂರಿಗೆ ಬರಬಾರ್ದು ಅಂತ ಹೇಳ್ತಾ ಇಲ್ಲ ನಾನು, ಬೆಂಗಳೂರಿಗೆ ಬರಬಾರ್ದು, ಬೆಂಗಳೂರಿಗೆಲ್ಲ ಲಾಸ ಬಿಡಬೇಕು ಅನ್ನೋ ನಾನು ಅದು ಹೇಳ್ತಾ ಇಲ್ಲ. ಬೆಂಗಳೂರಿಗೆ ಬರಲಿ, ಬಟ್ ಬೆಂಗಳೂರು ಒತ್ತಡವನ್ನು ಸಹಿಸಿಕೊಳ್ಳುವಲ್ಲಿ ಭಾಳ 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 ಸಮಸ್ಯೆಯನ್ನು ಅನುಭವಿಸ್ತಾ ಇದೆ. ಆಮೇಲೆ ವೆನ್ ಯು ಡಿಸೆಂಟ್ರಲೈಸ್ ಡೆವಲಪ್ಮೆಂಟ್, ಮಾನ್ಯ ಕುಮಾರಸ್ವಾಮಿ ಅವರೇ, ಅಲ್ಲಿ ನಮ್ಮ ಹೈದರಾಬಾದ್ ಕರ್ನಾಟಕದ ಜನ ಅಥವಾ ನನ್ನ ಕಲ್ಯಾಣ ಕರ್ನಾಟಕದ ಜನ ಹೈದರಾಬಾದ್ಗೆ ಗುಳೆ ಹೋಗೋ ತಪ್ಪತ್ತೆ ಕೆಲಸಕ್ಕೆ ಅಂತ, ಅಥವಾ ಬೆಂಗಳೂರಿಗೆ ಬರೋ ತಪ್ಪತ್ತೆ. ಅಲ್ಲಿ ದೇ ವಿಲ್ ಹ್ಯಾವ್ ದೇರ್ ವರ್ಕ್, ದೇ ವಿಲ್ ಹ್ಯಾವ್ ದೇರ್ ಜಾಬ್. ಸೊ ಅದನ್ನು ಮಾಡಿ. ಬಹುಶಃ ಕುಮಾರಸ್ವಾಮಿ ಅವರಿಗೆ ನಾನು ಬಹಳ ಆಸ್ಥೆಯಿಂದ ರಿಕ್ವೆಸ್ಟ್ ಮಾಡಿಕೊಳ್ಬೋದಾಗಿರೋದು, ಬಹಳ ಗೌರವದಿಂದ ಮತ್ತು ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡಿಕೊಳ್ಬೋದಾಗಿರೋದು ಇದು ಅಂತ ನಾನು ಕೇಳ್ಕೊಳ್ತೀನಿ. ಲೆಟ್ಸ್ ಬ್ರಿಂಗ್ ಇಂಡಸ್ಟ್ರೀಸ್ ಟು ಕರ್ನಾಟಕ ಆ್ಯಂಡ್ ಆಲ್ಸೋ ಟು ಇಂಡಿಯಾ. ಅಫ್ಕೋರ್ಸ್ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಕರ್ನಾಟಕ ಬಂದಾಗ ಲೆಟ್ಸ್ ಡಿಸೆಂಟ್ರಲೈಸ್. ಒಂದು ಕೋಟಿ 40 ಲಕ್ಷ ಇರುವ ಬೆಂಗಳೂರಿಗೆ ನೀವೆಲ್ಲ ತಂತೀನಿ, ತೋಮನಿ ನಾನು ಬೇಡ ಅನ್ನಲ್ಲ, ಬಟ್ ಪ್ಲೀಸ್ ಡಿಸೆಂಟ್ರಲೈಸ್. ಈ ಥರದ್ದು ತುಂಬ ಇದೆ, ತುಂಬ ಮಾತಾಡಬೇಕು. ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಅದರ ರಾಜ್ಯ ಖಾತೆ ನಿರ್ಮಲಾ ಇವರು ಯಾರಪ್ಪ, ಶೋಭಾ ಕರ್ನಲಾಜೆ ಅವರು ವಹಿಸ್ಕೊಂಡಿದ್ದಾರೆ. ಲೆಟ್ಸ್ ಸಿ ನಮ್ಮ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳಿಗೆ ಸಿಗಬೇಕಾದಂಥ ಆಕ್ಸಿಜನ್ ನೀವು ಕೊಡುವ ಪ್ರಯತ್ನ ಮಾಡಿ. ಆಕ್ಸಿಜನ್ ನಾಟ್ ಇನ್ ಲಿಟ್ರಲ್ ಸೆನ್ಸ್, ಲೋನ್ ಕೊಡೋ ಮೂಲಕ, ಬೇರೆ ಕೊಡೋ ಮೂಲಕ, ಅದರ ಜೊತೆಗೆ ನೀವು ಸಂವಹನವನ್ನು ಇಟ್ಕೊಳ್ಳೋ ಮೂಲಕ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ನ ಓನರ್ಗಳನ್ನು ನೀವು ಪೆಪಪ್ ಮಾಡೋ ಮೂಲಕ, ಮಧ್ಯಮ ಕೈಗಾರಿಕೆಗಳ ಇಂಡಸ್ಟ್ರೀಸ್ಗಳನ್ನು ಪೆಪಪ್ ಮಾಡೋ ಮೂಲಕ, ಯು ಗಿವ್ ದೆಮ್ ಆಕ್ಸಿಜನ್, ಯು ಗಿವ್ ದೆಮ್ ದಿ ರೂಟ್, ಯು ಟೇಕ್ ದೆಮ್ ಟು ದಿ ರೂಟ್ ಮ್ಯಾಪ್, ಅದು ಆಗಬೇಕಾಗಿರೋದು. ಸೊ ನಾನು ಸಹಜವಾಗಿ ನಾನು ಭಾರತ ದೇಶದ ಹೆಮ್ಮೆಯ ಮಗನಾಗಿ, ನಾನು ತುಂಬ ಪ್ರೀತಿಸುವ ಭಾರತದ ಒಬ್ಬ ಸಿಟಿಸನ್ನಾಗಿ, ಅದರ ಜೊತೆ ಜೊತೆಗೆ ಒಂದು ಪುಟಾಣಿ ಚಂದದ ನನ್ನ ಕರ್ನಾಟಕ ನಮ್ಮೂರಲ್ಲ, ನನ್ನ ದೇಶ ಅಲ್ಲ, ನಮ್ಮೂರು ನನ್ನ ರಾಜ್ಯ ಅಲ್ಲ, ಒಂದು ಸ್ವಲ್ಪ ಜಾಸ್ತಿ ಬರಲಿ ಅಂತ ಕೇಳ್ಕೊಳ್ಳೋದರಲ್ಲಿ ಆ ಸ್ವಾರ್ಥದಲ್ಲಿ ತುಂಬ ಏನು ಕೆಟ್ಟತನ ಇಲ್ಲ ಅಂತ ನಾನು ಭಾವಿಸ್ತೇನೆ. ಲೆಟ್ಸ್ ಸಿ ಹೌ ಇಟ್ ಗೋಸ್. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡಿ.